ಈಗ ಸಹಾಯದ ಪ್ರಶ್ನೆ ಎಲ್ಲಿಂದ ಬಂತು ಕಮಲಿಯವರೇ? ನಿನ್ನೆ ನಮ್ಮಮ್ಮ ಪೊಲೀಸ್ ಸ್ಟೇಷನ್ನಲ್ಲಿ ಇದ್ದಾಗ ಅವ್ರನ್ನ ಹೊರಗಡೆ ಕರ್ಕೊಂಬರೋದಕ್ಕೆ ನೀವು ಸಹಾಯ ಮಾಡಿದ್ರಲ್ಲ, ಆಗ ನೀವು ಹಿಂದೆ ಮುಂದೆ ಯೋಚನೆ ಮಾಡಿದ್ರ ಹೇಳಿ, ಇಲ್ಲ ಅಲ್ವಾ? ಈಗ ನಿಮ್ಗೊಂದು ಪ್ರಾಬ್ಲಮ್ ಬಂದಾಗ ನಾನು ಸಹಾಯ ಮಾಡಿದ್ರಲ್ಲಿ ತಪ್ಪೇನಿದೆ ಕಮಲಿಯವರೇ? ಸರ್, ಇದು ಸಹಾಯದ ಪ್ರಶ್ನೆ ಅಲ್ಲ ಸರ್, ನಾನು ನವಂಗೆ ಕೊಟ್ಟಿರೋ ಮಾತನ್ನ ಉಳಿಸ್ಕೊಳ್ಳೋ ಪ್ರಶ್ನೆ. ನಾನೇ ಹೊಸಿ ಹುಷಾರಾಗಿರ್ಬೇಕಿತ್ತು. ಅವ್ರನ್ನ ಸ್ಯಾನೆ ನಂಬ್ಕೊಂಡು ಕೆಲಸ ಮಾಡಿದೆ. ಕೊನೆಗೆ ನಾನು ಕಳ್ಳಿ ಅನ್ನೋ ಪಟ್ಟ ಸಿಕ್ತು ಅಟ್ಟಯ್ಯ. ಏನು ಕಳ್ಳಿನ? ಸರ್, ಕಮಲಿ ಕೆಪೆಲೆ ದುಡ್ಡು ಕದ್ದವಳೆ ಅಂತ ಅವಳಿಗೆ ಅಡ್ವಾನ್ಸ್ ಕೊಡಕ್ಕಿಲ್ಲ ಅಂತ ಹೇಳಿದ್ರು. ನನಗೆ ಸರಿಯಾಗಿ ಬಾಯ್ಗೆ ಬಂದಿತ್ತು. ಇದೆಲ್ಲನೂ ಅವಳಿದ್ದಾಳಲ್ಲ ಹಂಗೆ. ನನ್ನ ಟೈಮ್ ಸರಿ ಇಲ್ಲ ಅನ್ಯಾಕೆ ಯಾರನ್ನ ಅಂದೇನು ಪ್ರಯೋಜನ? ಗಣೇಶ ಹಬ್ಬದ ದಿವಸ ಬೇರೆ ಚಂದ್ರನ್ ನೋಡಿದೆ, ಅದೇ ಹಿಂಗೆ ಕಾಡ್ತಾ ಇತ್ತೋ ಏನೋ. ಸರ್, ನಿಮ್ಮ ತವ ನನ್ನ ಕೇಳ್ಕೊಳ್ಳೋದಿಟ್ಟೆಯ, ದಯವಿಟ್ಟು ಇಸಿದಾಗ ತಲೆ ಆಗ್ಬೇಡಿ ಸರ್. ಕಮಲಿಯವರೇ ಪ್ಲೀಸ್ ಸರ್. ನನಗೆ ಪ್ರತ್ಯಕ್ಷವಾಗಲಿ ಪರೋಕ್ಷವಾಗಲಿ ಫೀಸ್ ಕಟ್ಟಬಾರ್ದು. ಹಂಗೇನಾನ ಮಾಡಿದ್ರೆ ನನ್ನ ಮ್ಯಾಗ ಕಾಣೆ ಸರ್. ಕಮಲಿ, ಇದೇ ನಾವು ಹಿಂಗೆ ಹೇಳ್ತಿದ್ಯಾ ನಿಂಗೆ? ಯಾಕೆ ನಿಂತೇನಿ ಮೌನದಲ್ಲೇ ನೀ ಮಾತನಾಡೇನಿ, ದಾರಿ ಮಧ್ಯೇನಿ ಕತ್ತಲಾದಾಗ ಬೇರೆ ಏನಿಲ್ಲ ದೀಪವಾಗೋನಿ, ಉತ್ತರವನ್ನು ನೀಡುತ್ತ ಕಣ್ಣಲ್ಲಿ ಉತ್ಸಾಹವನ್ನು ಸಾಂತ್ವನ ನೀಡಿದ ಈ ಹುಚ್ಚು ಸಂತೆಲಿ, ಈ ನಿನ್ನ ಪ್ರೀತಿಯೊಂದೇ ನನ್ನ ಸಂಜೀವಿನಿ. ಯಾಕೆ ಮಾಮ್ ಕಡಿವಾಣ ಹಾಕಿದ ಕುದುರೆ ತರ ಒಂದೇ ದಿಕ್ಕಲ್ಲಿ ನೋಡ್ತೀರಾ ನೀವು? ಆಸ್ತಿ ಬಿಟ್ಟು ಬೇರೇನು ಕಾಣದೇ ಇಲ್ವಾ ನಿಮ್ಗೆ? ಏನು ಊರ್ಮಿ, ಅಕ್ಕನ ಮೇಲೆ ಸಿಟ್ಟಿತ್ತು ಅಂತ ಊರಿನ ಅರಸನ್ ಬೈದ್ರಂತೆ, ಹಾಗೆ ನೀನು ಎಲ್ಲಿಂದೆಲ್ಲೋ ಹೋಗ್ತಾ ಇದೀಯಾ? ಯಾಕೆ ಎಲ್ಲಿಂದನೋ ಎಲ್ಲಿಗೋ ಯಾರು ಹೋಗ್ತಿರೋದು ಮಾಮ್? ಬಾಂಬೆ ಲಂಡನ್ ಅಂತ
ಮನ್ಸಿನಲ್ಲೇ ತಿರುಗಾಡ್ತಿರೋ ನೀವು, ನಾನು ನಮ್ಮ ತಲೆ ಮೇಲೆ ನೇತಾಡ್ತಿರೋ ಕತ್ತಿ ಬಗ್ಗೆ ಮಾತಾಡ್ತಿದ್ದೀನಿ. ಗೌರಿ ಗೌರಿ ಮತ್ತೆ ಬಂದಿದ್ದಾಳೆ ಮಾಮ್. ಚಂದ್ರು ಅವಳ ಜೊತೆ ಮಾತಾಡ್ತಿದ್ದಾನೆ. ಅವಳ ನಂಬರ್